ನಾರಾಯಣ. ಭಾರತ ಮಹಾಮುನೀಂದ್ರರು ತಾವು ನಮ್ಮ ಯಾಗ ಮಂಟಪಕ್ಕೆ ವಿಳಂಬವಾಗಿ ಆಗಮಿಸುತ್ತಿರುವುದನ್ನು ನೋಡಿದರೆ ಈ ದಕ್ಷಿಣ ಯಾಗಕ್ಕಿಂತಲೂ ಲೋಕ ಸಂಚಾರವೇ ಬಹಳ ಮುಖ್ಯವಾಯಿತೆಂದು ಕಾಣುತ್ತದೆ. ನನ್ನ ಆಗಮನದ ವಿಷಯವನ್ನು ನಂತರ ಚರ್ಚಿಸೋಣ. ಮೊದಲು ಈ ನಿನ್ನ ಮಹಾಯಾಗವು ಮಂಗಳಕರವಾಗಿ ನೆರವೇರಬೇಕೆಂಬ ಆಸೆ ನಿನಗಿಲ್ಲದೆ? ಏಕೆ ನಾರದರೆ? ಈಶ್ವರನಿಲ್ಲದೆ ಇಷ್ಟಾರ್ಥ ಸಿದ್ಧಿಸದು, ಅವನಿಲ್ಲದೆ ಭಾಗ್ಯ ದೊರಕದು, ಶಿವನಿಲ್ಲದೆ ಶುಭವಾಗದು ಎಂದು ತಿಳಿಯದೆ ನಿನಗೆ? ಶಿವ, ಯಾವ ಶಿವ? ಅನವರತ ಭಸ್ಮ ಬಳಿದುಕೊಂಡು ಮಸಣದಲ್ಲಿ ಹೊರಳಾಡುತ್ತಾ ಭೂತಗಳೊಂದಿಗೆ ಸರಸವಾಡುತ್ತಾ ಶರೀರದ ಮೇಲೆ ಸರ್ಪಗಳು ಹರಿದಾಡುತ್ತಾ ಬುಸುಗುಟ್ಟುತ್ತಿದ್ದರೂ ಭಯವಿಲ್ಲದೆ ಅಲೆಯುತ್ತಾ ನಿಲ್ಲದ ನೆಲೆಯಿಲ್ಲದೆ ಉಡಲು ವಸ್ತ್ರವಿಲ್ಲದೆ ಹಸಿದರೆ ಅನ್ನವಿಲ್ಲದೆ ಬ್ರಹ್ಮಕ್ಕ ಭಾವ ಹಿಡಿದು ತಿನ್ನುವ ಆ ತಿಲಕೇಶ್ವರನ್ನು ಪ್ರಳಯಂಕರ ಅಭಯಂಕರ ಶುಭಕರನೆಂದು ಅದಾರು ಹೇಳಿದ್ದು. ನಲ್ಲಿ ವಾಹನನನ್ನು ನಿಂದಿಸಬೇಡ, ರುದ್ರನನ್ನು ದರಿದ್ರನೆನ್ನಬೇಡ, ಕಬಡ್ಡಿಯನ್ನು ಕಡೆಗಣ್ಣಿನಿಂದ ಕಂಡರೆ ಕ್ಷಯವಾದಿದ್ದು ನಿನ್ನ ಪುಣ್ಯ. ದಾಕ್ಷಾಯಿಣಿ, ನಿನ್ನ ತಂದೆಯಾದ ಈ ದಕ್ಷನಿಗೆ ಬುದ್ಧಿ ಹೇಳುವಷ್ಟು ದಿಟ್ಟತನ ಬರ್ತೇನು? ಪರಮ ಪವಿತ್ರವಾದ ಈ ಯಾಗ ಮಂಟಪಕ್ಕೆ ಆ ತಿರುಗರನ್ನು ಕರೆದು ಅಪವಿತ್ರಗೊಳಿಸುವಷ್ಟು ಮೂರ್ಖನೆಂದುಕೊಂಡೆಯ ನನ್ನನ್ನು? ಅಲ್ಪತನದಿಂದ ಶ್ರೇಯಸ್ಸು, ಅಹಂಕಾರದಿಂದ ಆಯಸ್ಸು ಕ್ಷೀಣವಾಗುವುದು ಖಂಡಿತ. ಮೃತ್ಯುಂಜಯನನ್ನು ಕೆಳಗೆ ಮೃತ್ಯುವನ್ನು ಆಹ್ವಾನಿಸಬೇಡ. ಸಾಕು ಮಾಡು ನಿನ್ನ ಪ್ರಲಾಪವನ್ನು. ವಯೋವೃದ್ಧರು, ಜ್ಞಾನವೃದ್ಧರು, ತಪೋಧರರು, ಮಹಾಮಹಿಮರು ತುಂಬಿರುವ ಈ ಯಾಗ ಮಂಟಪಕ್ಕೆ ನನ್ನ ಆಹ್ವಾನವಿಲ್ಲದೆ ಆಗಮಿಸಿದ್ದು ಅಲ್ಲದೆ ನನ್ನ ಅಭಿಮಾನವನ್ನೇ ಆಕ್ಷೇಪಿಸುವೆಯ? ಪ್ರಜಾಪತಿಗಳ ಯಾಗ ಮಂಟಪಕ್ಕೆ ನಾನು ಕಾಲಿಟ್ಟಾಗ ವಿಷ್ಣು ಬ್ರಹ್ಮರೇ ಎದ್ದು ನಿಂತು ನನಗೆ ಗೌರವ ತೋರಿಸಿದರು. ಹೆಣ್ಣು ಕೊಟ್ಟವನು ಕಣ್ಣು ಕೊಟ್ಟಂತೆ ಎಂಬುದನ್ನು ಮರೆತು ಪಶುವಿನಂತೆ ಕುಳಿತಿದ್ದ ಆ ಪಶುಪತಿಯನ್ನು ಸ್ತುತಿಸಬೇಕಾ? ಪರಮೇಶ್ವರನೆಂದು ಪೂಜಿಸಬೇಕಾ? ಕೈಲಾಸಪತಿ ಎಂದು ಕೊಂಡಾಡಬೇಕಾ? ಬಾಲಧನನಾದ ಭಾವನಿಗೆ ಮರ್ಯಾದೆ ಕೊಡುವುದನ್ನು ಮೊದಲು ಕಲಿಸು ಆ ನಿನ್ನ ಮುಕ್ಕಣ್ಣನಿಗೆ. ಹರಿಹರ ಬ್ರಹ್ಮಾದಿಗಳ ಸಾಲಿನಲ್ಲಿ ನಿಲ್ಲಲು ಸ್ಥಾನವಿಲ್ಲದ ನೀನು ತಾಳವನ್ನರಿಯಲು ಹೇಗೆ ಸಾಧ್ಯ? ಶಂಕರನ ಅನುಗ್ರಹಕ್ಕಾಗಿ ತಪಸ್ಸು ಮಾಡುವ ತಪಸ್ವಿಗಳಿಗೆ ಗೊತ್ತು ಮಹಾದೇವನ ಮಹಿಮೆ, ಯೋಗಿಗಳಿಗೆ ಗೊತ್ತು ವ್ಯೋಮಕೇಶನ ಮಹತ್ವ, ತ್ರಿಲೋಕಗಳಿಗೂ ಗೊತ್ತು ತ್ರಿಲೋಚನನ ಶಕ್ತಿ. ಅಹಂಕಾರದ ಅಂಧಕಾರದಲ್ಲಿ ಅಜ್ಞಾನಿ ಆಗಿರುವ ಅವಿವೇಕಿಗೆ ಗೊತ್ತು ಆ ಅಗ್ನಿಲೋಚನನ ಅನುಗ್ರಹದ ಆನಂದ. ಶಿವನಿಲ್ಲದ ಈ ಯಾಗಕ್ಕೆ ಆಗಮಿಸಿದ್ದೇ ನನ್ನ ಅಪರಾಧ. ತಂದೆ ಎಂದು ತಾಳ್ಮೆಯಿಂದ ಶಿವನಿಂದೆಯನ್ನು ಕೇಳಿದ್ದೇ ಮಹಾಪರಾಧ. ಈ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಲೇಬೇಕು. ಮಹಾದೇವನ ಮಾತು ಮೀರಿ ಬಂದ ಸತಿಗೆ ಶಿಕ್ಷೆಯಾಗಲೇಬೇಕು. ದೇವ, ಸಹಿಸು ಈ ದಾಕ್ಷಾಯಿಣಿಯನ್ನು, ಸಹಿಸು ದಕ್ಷನು ಕೊಟ್ಟ ಈ ಶರೀರವನ್ನು. ದಕ್ಷಸುತೆಯು ದಾಕ್ಷಾಯಿಣಿ ದೇವಿಯು ದಗ್ಧಳಾದಳು ಯಜ್ಞಕುಂಡದಲ್ಲಿ ಸುದ್ದಿಸಾರರು ಕ್ರುದ್ಧನಾದ ಶಿವ ಮುದ್ರೆಯೊಡೆದು ಸನ್ನದ್ಧನಾದನು.
ಋಷಿವರ್ಯ, ಋಷಿವರ್ಯ, ಋಷಿವರ್ಯ. ಧನ್ಯನಾದೆ, ಧನ್ಯನಾದೆ. ಇನ್ನು ನನ್ನ ಜನ್ಮ ಪಾವನವಾಯಿತು. ನನ್ನ ತಪಸ್ಸು ಸಿದ್ಧಿಸಿತು. ಕಣ್ಣುಗಳಿರುವುದು ಸಾರ್ಥಕವಾಯಿತು. ತ್ರಿಮೂರ್ತಿಗಳನ್ನು ಏಕಕಾಲದಲ್ಲಿ ಕಾಣುವ ಸೌಭಾಗ್ಯವನ್ನು ಕರುಣಿಸಿದರಲ್ಲ. ಎಷ್ಟು ದಯೆ, ಎಷ್ಟು ಕನಿಕರ ನನ್ನಲ್ಲಿ. ಕೋಲ ಮಹರ್ಷಿ, ನಿನ್ನ ತಪಸ್ಸಿಗೆ ಮೆಚ್ಚಿ ಬಂದಿದ್ದೆ. ಬೇಕಾದ ವರವನ್ನು ಕೇಳು, ಆನಂದದಿಂದ ಕೊಡುತ್ತೆ. ನಿಮ್ಮ ದರ್ಶನ ಮಾತ್ರದಿಂದಲೇ ನನ್ನ ಇಷ್ಟಾರ್ಥ ಈಡೇರಿತು. ಸಂಕಲ್ಪ ಸಿದ್ಧಿಸಿತು. ಬಯಕೆ ಕೈಗೂಡಿತು. ಅಖಂಡವಾದ ನಿನ್ನ ಮಹಾ ತಪಸ್ಸಿನ ಕಾರಣವನ್ನು ತಿಳಿಸುವುದಿಲ್ಲವೇ ನಮಗೆ? ಪರಮಾತ್ಮ, ಒಳಗೂ ನೀನೆ, ಹೊರಗೂ ನೀನೆ. ಅಂತರಂಗದಲ್ಲಿರುವವನು ನೀನೆ, ಆಸೆಗಳನ್ನು ತುಂಬುವವನು ನೀನೆ, ತಪಸ್ಸು ಮಾಡಿಸುವವನು ನೀನೆ, ತಪಸ್ಸಿಗೆ ಫಲ ಕೊಡುವವನು ನೀನೆ. ಸರ್ವಜ್ಞನಾದ ನಿಮಗೆ ತಿಳಿಯದ್ದೇನಿದೆ? ಅನವರತ ನೀವು ಇಲ್ಲೇ ಈ ತಪೋವನದಲ್ಲೇ ನೆಲೆಸಬೇಕು. ಶರಣು ಬಂದವರನ್ನು ಉದ್ಧರಿಸಬೇಕು. ಕಡು ಕಷ್ಟಗಳಿಂದ ಕಣ್ಣೀರು ಸುರಿಸುವವರಿಗೆ ನೆಮ್ಮದಿಯನ್ನು ಅನುಗ್ರಹಿಸಬೇಕು. ಕೋಲ ಮಹರ್ಷಿ, ನಿನಗಾಗಿ ಏನನ್ನೂ ಬೇಡುವುದಿಲ್ಲವೇ? ನಾನು ನನ್ನದು ನನಗಾಗಿ ಎಂಬುದು ಅಳಿದು ತನುಮರುವೆಲ್ಲ ನಿಮ್ಮ ನಾಮಸ್ಮರಣೆಯೇ ತುಂಬಿರುವಾಗ ನನಗಾಗಿ ಬೇಡುವುದಕ್ಕೆ ಏನಿದೆ ಸ್ವಾಮಿ? ಲೋಕ ಕಲ್ಯಾಣಕ್ಕಾಗಿ ತಾವಿಲ್ಲಿ ನೆಲೆಸಿದರೆ ಸಾಕು. ಇಲ್ಲಿಯೇ ವೈಕುಂಠ, ಇಲ್ಲಿಯೇ ಕೈಲಾಸ, ಇಲ್ಲಿಯೇ ಬ್ರಹ್ಮಲೋಕ. ಕೋಲ ಮಹರ್ಷಿ, ನಿನ್ನಂಥ ತಪಸ್ವಿಗಳಿಂದಲೇ ಲೋಕ ಕಲ್ಯಾಣ. ನಿನ್ನಂಥ ಭಕ್ತರ ನುಡಿಗಳೇ ನಮಗೆ ಆಭರಣ. ಕಾಲ ಧರ್ಮಗಳ ಸಮಯ ಬಂದಾಗ ನಿನ್ನಿಷ್ಟದಂತೆಯೇ ನಾವೀ ಕೆಲಸುತ್ತೇವೆ. ಮಹರ್ಷಿ, ಅನುದಿನವೂ ನೀನು ಈ ಜ್ಯೋತಿರ್ಲಿಂಗವನ್ನು ಪೂಜಿಸುತ್ತೀವಿ. ಇಲ್ಲಿ ಅನಿರೀಕ್ಷಿತವಾದ ಅದ್ಭುತ ಘಟನೆಗಳು ನಡೆದು ದೈವಶಕ್ತಿಯ ಪ್ರಭಾವವು ಪ್ರಕಟವಾಗುವುದು. ಕಾಲಾನಂತರ ಸರ್ವಮಂಗಳೆಯಾದ ಅಂಬಿಕೆಯು ಮೂಕಾಂಬಿಕೆ ಎಂಬ ಹೆಸರಿನಿಂದ ಇಲ್ಲೇ ನಿರಂತರವಾಗಿ ನೆಲೆಸುವಳು. ಮುಂದೆ ಈ ಮಹಾಕ್ಷೇತ್ರವು ನಿನ್ನ ಹೆಸರಿನಿಂದಲೇ ಪ್ರಸಿದ್ಧಿಯಾಗುವುದು. ಧನ್ಯನಾದೆ, ಧನ್ಯನಾದೆ, ಧನ್ಯನಾದೆ. ಓಂ ನಮೋ ಬ್ರಹ್ಮದೇವಾಯ ನಮಃ. ಓಂ ನಮೋ ಬ್ರಹ್ಮದೇವಾಯ ಕಂಹಾಸುರ. ನಮಃ. ಓಂ ನಮೋ ಕಂಹಾಸುರ. ಬ್ರಹ್ಮದೇವಾಯ ನಮಃ. ಪಿತಾಮಹ, ಬ್ರಹ್ಮದೇವ, ಎಂತಹ ಕರುಣೆ ನಿನ್ನದು, ಎಂತಹ ವಾತ್ಸಲ್ಯ ನಿನ್ನದು. ಈ ಪಾಮರನ ತಪಸ್ಸಿಗೆ ಮೆಚ್ಚಿ ಸತ್ಯಲೋಕದಿಂದ ಬಂದೆಯಾ? ನಿನ್ನನ್ನು ಕಂಡು ನನ್ನ ಜನ್ಮ ಸಾರ್ಥಕವಾಯಿತು ತಂದೆ, ಸಾರ್ಥಕವಾಯಿತು. ಕಂಹಾಸುರ, ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಇಂಥ ಕಠಿಣ ತಪಸ್ಸನ್ನಾಚರಿಸುವ ಅಗತ್ಯವೇನಿತ್ತು? ವಿಧಾತ, ನಿನಗೆ ತಿಳಿಯದ್ದೇನಿದೆ. ನಾನು ಪಡೆದು ಬಂದದ್ದು ಅಣುವಿನಷ್ಟು, ಈಗ ಪಡೆಯಬೇಕೆಂದು ಬಂದದ್ದು ಪರ್ವತದಷ್ಟು. ದಯಾಮಯನಾದ ನೀನು ತಾನೇ ಅದನ್ನು ಕೊಡಲು ಸಮರ್ಥರು. ಅದೇನು ಬೇಕೆಂದು ಕೇಳು ಕಂಹಾಸುರ. ಬ್ರಹ್ಮದೇವ, ಸುರಾಸುರರಿಂದಲೂ ಯಕ್ಷ ರಾಕ್ಷಸ ಗಂಧರ್ವ ಕಿನ್ನರ ಕಿಂಪುರುಷರಿಂದಲೂ ಪಶು ಪಕ್ಷಿ